ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷದಿಂದ ಗುಂಡೂರಾವ್ ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ, ಜನತಾ ಪರಿವಾರದಿಂದ ರಾಮಕೃಷ್ಣ ಹೆಗಡೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ, ಭಾರತೀಯ ಜನತಾ ಪಕ್ಷದಿಂದ ಪ್ರಹ್ಲಾದ್ ಜೋಶಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಯಾಕೆ ಆಗಬಾರದು? ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಸಂಸದರು ಆಗಿರುವಂತಹ ಭಾರತ ದೇಶದ ಪ್ರಜೆಯಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಯಾಕೆ ಆಗಬಾರದು? ಈ ಮಾತನ್ನ ಉಡುಪಿಯ ಪೇಜಾವರ ಶ್ರೀಗಳು ಮಾಧ್ಯಮಗಳ ಮುಂದೆ ಹೇಳಿರುವಂತದ್ದು. ಸ್ನೇಹಿತರೆ, ಸೃಷ್ಟಿ ಕಲ್ಪನೆ ಅಲ್ಲದ ವಾಸ್ತವದ ಪ್ರತಿರೂಪವಾಗಿ ವಿಶ್ಲೇಷಣೆ ಮಾಡುತ್ತಿರುವಂತಹ ನಿಮ್ಮ ಅಕ್ಷರ ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ ಪ್ರೋತ್ಸಾಹಿಸಿ. ಪ್ರಹ್ಲಾದ್ ಜೋಶಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು. 2023 ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಸಂಪೂರ್ಣ ಬಹುಮತ ಬಂದರೆ ಪ್ರಹ್ಲಾದ್ ಜೋಶಿ ಅವರನ್ನ ಮುಖ್ಯಮಂತ್ರಿ ಮಾಡಬಹುದು. ಪ್ರಹ್ಲಾದ್ ಜೋಶಿ ಅವರ ಹೆಸರು ಇವತ್ತು ನಿನ್ನೆ ಬಂದಿದ್ದಲ್ಲ. ಏನ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರಲ್ಲ ಮೊದಲನೇ ಬಾರಿಗೆ, ಆಗ ಮುಖ್ಯಮಂತ್ರಿಗಳವರು ಸ್ಥಾನ ಬಿಡಬೇಕಾದ್ರೆ ಸದಾನಂದ ಗೌಡರು ಹೆಸರು ಬರುವಂತ ಮುಂಚೆಗೂ ಸಹ ಪ್ರಹ್ಲಾದ್ ಜೋಶಿ ಅವರ ಹೆಸರು ಚಾಲನೆಗೆ ಬಂದಿತ್ತು. ಅದಾದ ನಂತರ ಸದಾನಂದ ಗೌಡರು ಮುಖ್ಯಮಂತ್ರಿಯಾಗಿ ಇಳಿಯಬೇಕಾದ ಸಮಯದಲ್ಲೂ ಸಹ ಜಗದೀಶ್ ಶೆಟ್ಟರ್ ಅವರ ಹೆಸರು ಬರಕ್ಕಿಂತ ಮುಂಚೆಯೂ ಸಹ ಪ್ರಹ್ಲಾದ್ ಜೋಶಿ ಅವರ ಹೆಸರು ಬಂದಿತ್ತು. ಮುಂದುವರೆದು ಮತ್ತೆ ಯಡಿಯೂರಪ್ಪನವರು 2019 ಆಪರೇಷನ್ ಕಮಲ ಆದ ನಂತರ ಅಧಿಕಾರಕ್ಕೆ ಬಂದು ಅವರ ಸ್ಥಾನದಿಂದ ಕೆಳಗಡೆ ಇಳಿತಾರೆ ಅಂದಾಗ ಪ್ರಹ್ಲಾದ್ ಜೋಶಿ ಅವರ ಹೆಸರು ಮುಂಚೂಣಿಯಲ್ಲಿತ್ತು. ಅವರೇ ಮುಖ್ಯಮಂತ್ರಿ ಆಗ್ತಾರೆ, ಅರವಿಂದ ಬೆಲ್ಲದವರು ಮುಖ್ಯಮಂತ್ರಿ ಆಗ್ತಾರೆ ಅಂತಿತ್ತು. ಆಗಲೂ ಸಹ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಅವರಿಗೆ ಅವಕಾಶ ಇದೆ. ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಯಾರಾದ್ರೂ ಎಕ್ಸ್ಪೆಕ್ಟ್ ಮಾಡಿದ್ರ? ಯಾರಾದ್ರೂ ದೇವೇಂದ್ರ ಫಡ್ನವೀಸ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ಕೊಂಡಿದ್ರ? ಮುಖ್ಯಮಂತ್ರಿ ಆದ್ರು ಖಟ್ಟರ್, ಹರಿಯಾಣದಲ್ಲಿ ಖಟ್ಟರ್ ಅವರು ಮುಖ್ಯಮಂತ್ರಿ ಆಗ್ತಾರಂತ ಯಾರಿಗಾರ ಗೊತ್ತಿತ್ತಾ? ಮುಖ್ಯಮಂತ್ರಿ ಆದ್ರು. ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆಗ್ತಾರಂತ ಯಾರಿಗಾರ ಗೊತ್ತಿತ್ತಾ? ಮುಖ್ಯಮಂತ್ರಿ ಆದ್ರು. ಭಾರತೀಯ ಜನತಾ ಪಕ್ಷದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೆಯುವಂತಹ ಘಟನೆಗಳನ್ನ ನಾವು ನೋಡಿದ್ದೇವೆ. ಈಗಾಗಲೇ ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು ಮುಖ್ಯಮಂತ್ರಿ ವಿಚಾರದಲ್ಲಿ ಬಂದಾಗ ಸತ್ಯನೂ ಆಗಬಹುದು. ಯಾಕಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಸಂಪೂರ್ಣ ಬಹುಮತ ಇವತ್ತವರೆಗೂ ಬಂದಿಲ್ಲ. 2023 ಶತಾಯ ಗತಾಯ 2023 ಸಂಪೂರ್ಣ ಬಹುಮತದೊಂದಿಗೆ ನಾವು ಅಧಿಕಾರಕ್ಕೆ ಬರಬೇಕು ಅಂತ ಪಣ ತೊಟ್ಟಿರುವಂತಹ ಭಾರತೀಯ ಜನತಾ ಪಕ್ಷ ಬಹುಮತ ಬಂದ್ರೆ ಯಾರನ್ನು ಕೇಳಲ್ಲ, ಯಾರ ಹಂಗಲ್ಲೂ ಇರೋದಿಲ್ಲ. ಆಗ ಹೈಕಮಾಂಡ್ ಪ್ರಹ್ಲಾದ್ ಜೋಶಿ ಅವರನ್ನು ಮುಖ್ಯಮಂತ್ರಿಯಾಗಿ ಮಾಡಬಹುದು. ಯಾರೂ ಸಹ ಪ್ರಶ್ನೆ ಮಾಡುವಂತಿಲ್ಲ. ಇದು ಭಾರತೀಯ ಜನತಾ ಪಕ್ಷದ ಸ್ಟ್ರಾಟಜಿ. ಪ್ರಹ್ಲಾದ್ ಜೋಶಿಯವರು ಧಾರವಾಡದಿಂದ ಬಹಳಷ್ಟು ಸಾರಿ ಅವರು ಸಂಸದರಾಗಿದ್ದಾರೆ. ಕೇಂದ್ರದ ಉನ್ನತ ಸಚಿವ ಕ್ಯಾಬಿನೆಟ್ನಲ್ಲೂ ಸಹ ಸಚಿವರಾಗಿದ್ದಾರೆ, ಅನುಭವವಿದೆ. ಕಾಂಗ್ರೆಸ್ ಪಕ್ಷದಿಂದ ಗುಂಡೂರಾವ್ ಅವರನ್ನ ಮಾಡಿದ್ದಾರೆ, ಜನತಾ ಪರಿವಾರದಿಂದ ರಾಮಕೃಷ್ಣ ಹೆಗಡೆ ಅವರಾಗಿದ್ದಾರೆ, ಭಾರತೀಯ ಜನತಾ ಪಕ್ಷದಿಂದ ಪ್ರಹ್ಲಾದ್ ಜೋಶಿ ಅವರು ಆಗ್ತಾರೆ. ಈಗಾಗಲೇ ಶಾಸಕಾಂಗ ಕಾರ್ಯಾಂಗದಲ್ಲಿ ಹಿಡಿತವನ್ನು ಹೊಂದಿರುವಂತಹ ಸಮುದಾಯ ಮುಖ್ಯಮಂತ್ರಿ ಆಗೋದ್ರಲ್ಲಿ ತಪ್ಪೇನಿಲ್ಲ. ಈ ರಾಜ್ಯ 75 ಏನು ಸ್ವತಂತ್ರ ಬಂದ ನಂತರ 75 ನಂತರ ಇಬ್ಬರು ಮುಖ್ಯಮಂತ್ರಿಗಳನ್ನ ಕೊಟ್ಟಿದೆ. ಒಂದು ಕಾಂಗ್ರೆಸ್ ಕೊಟ್ಟಿದೆ, ಒಂದು ಜನತಾ ಪರಿವಾರ ಕೊಟ್ಟಿದೆ. ಅಹಿಂದ ವರ್ಗದಿಂದ ಬಂದಂತಹ ಮುಖ್ಯಮಂತ್ರಿಗಳ ಸಂಖ್ಯೆ ಎಷ್ಟು? ಶೇಕಡ ಸರಾಸರಿ 85% ನಷ್ಟಿರುವಂತಹ ಅಹಿಂದ ವರ್ಗಗಳ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನು ಆಳಿದ್ದು 100, ಒಂದು ವೀರಪ್ಪ ಮೊಯ್ಲಿ, ಒಂದು ಎಸ್ ಬಂಗಾರಪ್ಪ, ಒಂದು ಸಿದ್ದರಾಮಯ್ಯ. ಮೇಲ್ವರ್ಗದವರು ಬಹಳಷ್ಟು ಮುಖ್ಯಮಂತ್ರಿಗಳು ಈ ರಾಜ್ಯವನ್ನು ಆಳಿದ್ದಾರೆ. ಅದರ ಸಾಲಿಗೆ ನಾವು ಹೇಳ್ತಾ ಇರ್ತೀವಿ, ಇವರ ಸಂಖ್ಯೆ ಇಲ್ಲ, ಇವರ ಸಂಖ್ಯೆ ಇಲ್ಲ, ಇವರು 2% ಇದ್ದಾರೆ, ಇವರು 1.5% ಇದ್ದಾರೆ ಅಂತ. ಇದ್ರೂ ಸಹ ಈ ರಾಜ್ಯವನ್ನ ಇಬ್ಬರು ಮುಖ್ಯಮಂತ್ರಿಗಳು ಆಳಿದ್ದಾರೆ, ಅದು ಎಲ್ಲಾ ಪಕ್ಷದಿಂದಲೂ ಸಹ.
ಕಾಂಗ್ರೆಸ್ ಪಕ್ಷದಿಂದಲೂ ಸಹ ಜನತಾ ಪರಿವಾರದಿಂದಲೂ ಸಹ ಆಳಿದ್ದಾರೆ. ಭಾರತೀಯ ಜನತಾ ಪಕ್ಷದಿಂದಲೂ ಆಳದರಲ್ಲಿ ಯಾವುದೇ ಸಂಶಯವಿಲ್ಲ, ಆಳಬಹುದು. ಪೇಜಾವರ ಶ್ರೀಗಳು ಹೇಳಿರುವಂತದ್ದು, ಇವರು ಪ್ರಜಾ ಅಲ್ಲವೇ, ಇವರು ಯಾಕೆ ಮುಖ್ಯಮಂತ್ರಿ ಆಗಬಾರದು? ಇದು ಕುಮಾರಸ್ವಾಮಿಯವರು ಏನು ವಿಷಯ ಎತ್ತಿದ್ದಾರೆ, ಇದು ಹೀಗೆ ಟೇಕಪ್ ಆಗುತ್ತೆ, ಹೀಗೆ ಟೇಕಪ್ ಆಗುತ್ತೆ. 2023ಕ್ಕೆ ಭಾರತೀಯ ಜನತಾ ಪಕ್ಷ ಬಹುಮತ ಬಂದರೆ ಯಾವುದೇ ನಿಸ್ಸಂಶಯವಿಲ್ಲದೆ ಪ್ರಹ್ಲಾದ್ ಜೋಶಿಯವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಸಂಪೂರ್ಣ ಬಹುಮತ ಬರಬೇಕು, ಬಂದ್ರೆ ಖಂಡಿತ ಆಗ್ತಾರೆ. ಈ ವಿಚಾರವನ್ನ ಮುನ್ನೆಲೆಗೆ ತಗೊಂಡ್ಬಂದಿದ್ದು ಎಚ್ ಡಿ ಕುಮಾರಸ್ವಾಮಿ ಅವರು, ಅದನ್ನು ಸಹ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇದು ಸಹ ಅವರ ಮನಸ್ಸಿನಲ್ಲಿ ಇರುತ್ತೆ. ಯಾಕಾಗಬಾರ್ದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ? ಯಾರು ಬೇಕಾದ್ರೂ ಆಗ್ಬೋದು. ಶಾಸಕಾಂಗ ಮತ್ತು ಕಾರ್ಯಾಂಗದ ವ್ಯವಸ್ಥೆನಲ್ಲಿ ಹಿಡಿತವನ್ನು ಇಟ್ಟುಕೊಂಡಿರುವಂತವರು ಈ ರಾಜ್ಯದ ಮುಖ್ಯಮಂತ್ರಿನೂ ಆಗ್ತಾರೆ, ಈ ರಾಜ್ಯದ ಪ್ರಧಾನಮಂತ್ರಿಗಳು ಆಗ್ತಾರೆ. ಸ್ನೇಹಿತರೆ, ಇದು ನಿಮ್ಮ ಅಕ್ಷರ ಮೀಡಿಯಾ. ನಿಮ್ಮ ಅಕ್ಷರ ಮೀಡಿಯಾವನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಬಟನ್ ಪ್ರೆಸ್ ಮಾಡಿ ಪ್ರೋತ್ಸಾಹಿಸಿ.